ಹರೇ ಶ್ರೀನಿವಾಸ. ಶ್ರೀ ವಾದಿರಾಜತೀರ್ಥ ವಿರಚಿತ ಲಕ್ಷ್ಮೀ ಶೋಭಾನ ಹಾಡು 16ರಿಂದ 32. ಕೆಲವರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದರೇನೂ ಫಲವಿಲ್ಲ. ಜ್ವಲಿಸುವ ಕೋಪದಿ ಶಾಪವ ಕೊಡುವರು, ಲಲನೆಯನಿವರು ಒಲಿಸುವರೆ ಶೋಭಾನೆ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ಗುರುಗಳು, ಬಲ್ಲಿದ ದನಕ್ಕೆ ಮರುಳಾಗಿಬ್ಬರು ಸಲ್ಲದ ಪುರೋಹಿತ ಕೊಳಗಾದರು ಶೋಭಾನೆ. ಕಾಮ ನಿರ್ಚಿತನೊಬ್ಬ ಕಾಮಿನಿಗೆ ಸೋತವನೊಬ್ಬ, ಬಾಮಿನಿಯ ಹಿಂದೆ ಹಾರಿದವ ಕಾಮಾಂಧನಾಗಿ ಮುನಿಯ ಕಾಮಿನಿ ಗೈದೊಬ್ಬ, ಕಾಮಾದಿ ಗುರು ತಲ್ಪಗಾಮಿಯೊಬ್ಬ ಶೋಭಾನೆ. ನಶ್ವರೈಶ್ವರ್ಯವ ಬಯಸುವನೊಬ್ಬ, ಪರಾಶ್ರಯಿಸಿ ಬಾಳುವ ಈಶ್ವರನೊಬ್ಬ, ಹಾಸ್ಯವ ಮಾಡಿ ಹಲ್ಲು ದುರಿಸಿಕೊಂಡವನೊಬ್ಬ, ಆದೃಶಾಂಗ್ರಿಯೊಬ್ಬ ಒಕ್ಕಣ್ಣನೊಬ್ಬ ಶೋಭಾನೆ. ಮಾವನ ಕೊಂದೊಬ್ಬ ಮರುಳಾಗಿಹನು, ಗಡಹಾರ್ವ ಕೊಂದೊಬ್ಬ ಬಳಲೀದ, ಜೀವರ ಕೊಂದೊಬ್ಬ ಕುಲಗೆಡೆಂದೆನಿಸಿದ, ಶಿವನಿಂದೊಬ್ಬ ಬಯಲಾದ ಶೋಭಾನೆ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ, ಅಮ್ಮಮ್ಮ ತಕ್ಕ ಗುಣವಿಲ್ಲ, ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ ಶೋಭಾನೆ. ಕಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯ ಬಲ್ಲಿದ ಗಂಜಿ ಬರಿಗೈದ, ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕೆ ಇಳಿದ ಗಾಢ ಶೋಭಾನೆ. ಎಲ್ಲರಾಯುಷ್ಯವ ಶಿಂಶುಮಾರ ದೇವ ಸಲ್ಲಿಲೆಯಿಂದ ತೊಲಗಿಸುವ, ವಲ್ಲೆ ನಾನಿವರ ನಿತ್ಯ ಮುತ್ತೈದೆಂದು ಬಲ್ಲವರನ್ನ ಭಜಿಸುವರು ಶೋಭಾನೆ. ಪ್ರಕೃತಿಯ ಗುಣದಿಂದ ಕಟ್ಟು ಒಡೆದೆ ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ, ಸುಖ ದುಃಖವೆಂಬ ಬೊಮ್ಮಾದಿ ಜೀವರು ದುಃಖಕ್ಕೆ ದೂರೆಣಿಪ ಎನಗಣೆಯ ಶೋಭಾನೆ. ಒಬ್ಬನಾವನ ಮಗ ಮತ್ತೊಬ್ಬನಾವನ ಮೊಮ್ಮಗ, ಒಬ್ಬನಾವನಿಗೆ ಶಹನಾಯ, ಒಬ್ಬನಾವನ ಪೋರುವ ಮತ್ತೊಬ್ಬನಾವ ಗಂಜಿ, ಅಬ್ಬರದಲಾವಾಗ ಸುಳಿವರು ಶೋಭಾನೆ. ಒಬ್ಬನಾವನ ನಾಮ ಕಂಜಿ ಬೆಚ್ಚುವ ಗಡ, ಸರ್ವರಿಗಾವ ಅಮೃತವ ಸರ್ವರಿಗಾವ ಅಮೃತವ ನುಣಿಸುವ, ಅವನೊಬ್ಬನೇ ನಿರನಿಷ್ಠ ನಿರವದ್ಯ ಶೋಭಾನೆ. ನಿರನಿಷ್ಠ ನಿರವದ್ಯ ಎಂಬ ಶತ್ರುತ್ವ ವರೆದು ನೋಡಲು ನರಹರಿಗೆ, ನರಕಯಾತನೆ ಸಲ್ಲ ದುರಿತಾದಿ ದೂರನಿಗೆ, ಮರುಳ ಮನ ಬಂದಂತೆ ನುಡಿಯದಿರು ಶೋಭಾನೆ. ಒಂದೊಂದು ಗುಣಗಳು ಇದ್ದವು ಇವರಲ್ಲಿ ಸಂದಣಿಸಿವೆ ಬಹುದೋಷ, ಕುಂದಳೆಷ್ಟಿಲ್ಲದ ಮುಕುಂದನೆ ತನಗೆಂದು ಇಂದಿರೆ ಪತಿಯ ನೆನೆದಳು ಶೋಭಾನೆ. ದೇವರ್ಷಿ ವಿಪ್ರರ ಕೊಂದು ತನ್ನುದರದೊಳಿಟ್ಟು, ತೀವಿರ್ದ ಹರಿಗೆ ದುರಿತವ ಭಾವಜ್ಞರಂಬರೆ ಆಗಲದೆಲೆ ಮೇಲೆ, ಶಿವನ ಲಿಂಗವ ನಿಲ್ಲಿಸುವರೆ ಶೋಭಾನೆ. ಹಸಿತೃಷ್ಣೆ ಜಲಮರಣ ರೋಗ ರುಜಿನಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣಗೆ ಪಶು ಮೊದಲಾಗಿ ನೆನೆಯದು ಶೋಭಾನೆ. ತಾ ದುಃಖಿಯಾದರೆ ಸುರರಾರ್ತಿಯ ಕಳೆದು ಮೋದವ್ಯುದಕ್ಕೆ ಧರೆಗಾಗಿ, ಮಾಧವ ಬಾಹನೆ ಕೆಸರಳು ಮುಳುಗಿದ ಬಾದೀಪ ಕೆಸರ ಬಿಡಿಸುವನೆ ಶೋಭಾನೆ. ಶೋಭಾನವೆನ್ನೀರೆ ಸುರರೊಳು ಶುಭಗನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ. ಹರೇ ಶ್ರೀನಿವಾಸ.